ಇನ್ನು ಈಗ ಬರ್ತಾರೋ ಮೂಲಗಳ ಮಾಹಿತಿ ಪ್ರಕಾರ ಬಳ್ಳಾರಿ ಜೈಲಿನಲ್ಲಿ ಇರೋ ಅಂತ ನಟ ದರ್ಶನ್ನ ನೋಡ್ಲಿಕ್ಕೆ ಭೇಟಿಯಾಗ್ಲಿಕ್ಕೆ ಅವರ ತಾಯಿ ಮೀನಾ ತೂಗುದೀಪ್ ಈಗ ಬಳ್ಳಾರಿಗೆ ಬಂದಿದ್ದಾರೆ. ನೋಡ್ತಾ ಇದೀವಿ ದೃಶ್ಯಾವಳಿಗಳಲ್ಲಿ, ಇದು ನ್ಯೂಸ್ ಫಸ್ಟ್ ನ ಸ್ಕ್ರೀನ್ ಮೇಲ್ಗಡೆ ಎಕ್ಸ್ಕ್ಲೂಸಿವ್ ದೃಶ್ಯಾವಳಿಗಳು ಬರ್ತಾ ಇರುವಂತದ್ದು. ಮೀನಾ ತೂಗುದೀಪ್ ತಮ್ಮ ಪುತ್ರ ರೇಣುಕಾಸ್ವಾಮಿ ಕೊಲೆ ಪ್ರಕರಣದಲ್ಲಿ A2 ಆರೋಪಿಯಾಗಿ ಬಳ್ಳಾರಿ ಜೈಲಿನಲ್ಲಿ ಇರೋ ಅಂತ ದರ್ಶನ್ ನೋಡ್ಲಿಕ್ಕೆ ಬಂದಿದ್ದಾರೆ. ಮೀನಾ ತೂಗುದೀಪ್ ಈಗ ಬಳ್ಳಾರಿ ಜೈಲಿಗೆ ಆಗಮಿಸಿದ್ದಾರೆ. ಕೆಲವೇ ನಿಮಿಷಗಳಲ್ಲಿ ನಟ ದರ್ಶನ್ನ ಭೇಟಿ ಆಗ್ತಾರೆ. ನಟ ದರ್ಶನ್ನ ಭೇಟಿಗೋಸ್ಕರ ಮೀನಾ ತೂಗುದೀಪ್ ಆಗಮಿಸಿದ್ದಾರೆ. ಒಂದಷ್ಟು ಹಣ್ಣುಗಳನ್ನ ತೆಗೆದುಕೊಂಡು ಬಂದಿರೋ ಅಂತ ದೃಶ್ಯಾವಳಿಗಳನ್ನ ನೋಡ್ತಾ ಇದೀರಿ. ಜೈಲ್ ಅಧಿಕಾರಿಗಳು ಬ್ಯಾಗ್ ನಲ್ಲಿ ಏನೇನ್ ಇದೆ ಅನ್ನೋದನ್ನ ಪರಿಶೀಲನೆ ಕೂಡ ಮಾಡ್ತಾ ಇದ್ದಾರೆ. ತಮ್ಮ ಪುತ್ರ ದರ್ಶನ್ A2 ಆರೋಪಿಯಾಗಿದ್ದಾರೆ ರೇಣುಕಾಸ್ವಾಮಿ ಕೊಲೆ ಪ್ರಕರಣದಲ್ಲಿ. ದರ್ಶನ್ರ ನೋಡ್ಲಿಕ್ಕೆ ಮೀನಾ ತೂಗುದೀಪ್ ಈಗ ಬಳ್ಳಾರಿ ಜೈಲಿಗೆ ಆಗಮಿಸಿದ್ದಾರೆ. ಅವರ ಸಹಾಯಕನ ಜೊತೆ ನೇರವಾಗಿ ಬಳ್ಳಾರಿ ಜೈಲಿಗೆ ಆಗಮಿಸಿದ್ದಾರೆ ಮೀನಾ ತೂಗುದೀಪ್. ಜೈಲಧಿಕಾರಿಗಳು ಮೀನಾ ತೂಗುದೀಪ್ ಅವ್ರನ್ನ ಜೈಲು ಒಳಗಡೆ ಕಳಿಸೋದಕ್ಕಿಂತ ಮುಂಚೆ ಅವರು ತಂದಿದ್ದಂಥ ಬ್ಯಾಗ್ನಲ್ಲಿ ಏನೆಲ್ಲ ಇದೆ ಅನ್ನೋದನ್ನ ಪರಿಶೀಲನೆ ಮಾಡ್ತಾ ಇದ್ದಾರೆ. ನೋಡ್ತಾ ಇದೀವಿ ದೃಶ್ಯಾವಳಿಗಳಲ್ಲಿ ಮೀನಾ ತೂಗುದೀಪ್ ಅವರು ಈಗಷ್ಟೇ ಬಳ್ಳಾರಿ ಜೈಲಿಗೆ ಎಂಟ್ರಿ ಕೊಡ್ತಾ ಇದ್ದಾರೆ. ತಮ್ಮ ಪುತ್ರ ರೇಣುಕಾಸ್ವಾಮಿ ಕೊಲೆ ಪ್ರಕರಣದಲ್ಲಿ A2 ಆರೋಪಿ ನಟ ದರ್ಶನ್ ತೂಗುದೀಪ್, ನಟ ದರ್ಶನ್ ತೂಗುದೀಪ್ ಅವ್ರನ್ನ ನೋಡ್ಲಿಕ್ಕೆ ಮೀನಾ ತೂಗುದೀಪ್ ಅವರು ಬಳ್ಳಾರಿ ಜೈಲಿಗೆ ಆಗಮಿಸಿದ್ದಾರೆ. ಅವರು ಒಂದಿಷ್ಟು ಹಣ್ಣು ಹಂಪಲುಗಳನ್ನು ತೆಗೆದುಕೊಂಡು ಬಂದಿದ್ದಾರೆ. ಬ್ಯಾಗ್ನಲ್ಲಿ ಇದ್ದಂಥ ವಸ್ತುಗಳು ಏನೇನು ಅನ್ನೋದನ್ನ ಜೈಲ್ ಅಧಿಕಾರಿಗಳು ಗೇಟ್ನಲ್ಲೇ ಪ್ರವೇಶ ದ್ವಾರದಲ್ಲೇ ನೋಡಿದ್ದಾರೆ. ಅದರ ಬಗ್ಗೆ ಪರಿಶೀಲನೆಯನ್ನ ಮಾಡಿದ್ದಾರೆ. ಅದಾದ ಬಳಿಕ ನಟ ದರ್ಶನ್ನ ನೋಡ್ಲಿಕ್ಕೆ ಮೀನಾ ತೂಗುದೀಪ್ ಅವ್ರನ್ನ ಜೈಲ್ ಅಧಿಕಾರಿಗಳು ಕರೆದುಕೊಂಡು ಹೋಗ್ತಾ ಇರೋ ಅಂತ ಎಕ್ಸ್ಕ್ಲೂಸಿವ್ ದೃಶ್ಯಾವಳಿಗಳನ್ನ ನೋಡ್ತಾ ಇದ್ದೀರಿ. ಬಳ್ಳಾರಿ ಜೈಲ್ಗೆ ನಟ ದರ್ಶನ್ನ ನೋಡ್ಲಿಕ್ಕೆ ಮೀನಾ ತೂಗುದೀಪ್ ಆಗಮನವಾಗಿದೆ. ಈಗಾಗಲೇ ವಿಜಯಲಕ್ಷ್ಮಿ ಅವರು ಹಲವು ಬಾರಿ ಜೈಲಿಗೆ ಭೇಟಿಯನ್ನು ನೀಡಿ ತಮ್ಮ ಪತಿ ದರ್ಶನ್ ತೂಗುದೀಪ್ ಅವ್ರನ್ನ ಭೇಟಿ ಮಾಡಿದ್ದಾರೆ. ಈಗ ನೇರವಾಗಿ ಅವರ ತಾಯಿ ಮೀನಾ ತೂಗುದೀಪ್ ಕೂಡ ಬಂದು ತಮ್ಮ ಪುತ್ರನ ಆರೋಗ್ಯ ವಿಚಾರಿಸ್ಲಿಕ್ಕೆ ಮತ್ತೆ ಒಂದಷ್ಟು ಕಾಲ ಮಾತುಕತೆಯನ್ನು ಮಾಡಲಿಕ್ಕೆ ಆಗಮಿಸಿದ್ದಾರೆ. ಇದು ನ್ಯೂಸ್ ಫಸ್ಟ್ ನ ಸ್ಕ್ರೀನ್ ಮೇಲ್ಗಡೆ ನೋಡ್ತಾ ಇದ್ರೆ ಎಕ್ಸ್ಕ್ಲೂಸಿವ್ ದೃಶ್ಯಾವಳಿಗಳು. ಮೀನಾ ತೂಗುದೀಪ್ ಅವರು ಬಳ್ಳಾರಿ ಜೈಲಿಗೆ ಬಂದಿದ್ದಾರೆ. ತಮ್ಮ ಪುತ್ರ ರೇಣುಕಾಸ್ವಾಮಿ ಕೊಲೆ ಪ್ರಕರಣದಲ್ಲಿ A2 ಆರೋಪಿ ನಟ ದರ್ಶನ್ ಅವರ ಭೇಟಿಗೋಸ್ಕರ ಮೀನಾ ತೂಗುದೀಪ್ ಅವರ ಆಗಮನ ಆಗಿದೆ. ಮೀನಾ ತೂಗುದೀಪ್ ಅವರು ಬರ್ತಾರೆ ದರ್ಶನ್ ಭೇಟಿಗೆ ಅಂತ ಹೇಳಲಾಗ್ತಾ ಇತ್ತು, ಯಾವಾಗ ಅನ್ನೋ ಪ್ರಶ್ನೆ ಇತ್ತು. ಅದಕ್ಕೆ ಈಗ ಉತ್ತರ ಸಿಕ್ಕಿದೆ. ಅವರು ಇವತ್ತು ಬಂದಿದ್ದಾರೆ. ಒಂದಿಷ್ಟು ಹಣ್ಣುಗಳನ್ನು ತೆಗೆದುಕೊಂಡು ಬಂದು ನೇರವಾಗಿ ದರ್ಶನ್ರ ಭೇಟಿಗೆ ಆಗಮಿಸ್ತಾ ಇದ್ದಾರೆ. ಆ ದೃಶ್ಯಾವಳಿಗಳನ್ನು ನೋಡ್ತಾ ಇದ್ದೀವಿ. ದರ್ಶನ್ಗೆ ಹಣ್ಣು ಹಂಪಲುಗಳನ್ನು ತಾಯಿ ಮೀನಾ ತೂಗುದೀಪ್ ತಂದಿದ್ದಾರೆ. ಬಳ್ಳಾರಿ ಜೈಲಿನಲ್ಲಿ ಇರೋ ಅಂತ ನಟ ದರ್ಶನ್ ರೇಣುಕಾಸ್ವಾಮಿ ಕೊಲೆ ಪ್ರಕರಣದಲ್ಲಿ A2 ಆರೋಪಿ ಜೈಲಿನಲ್ಲಿ ಇರೋ ಅಂತ ನಟ ದರ್ಶನ್ ತಮ್ಮ ಪುತ್ರ ಅವ್ರನ್ನ ಭೇಟಿ ಮಾಡಲಿಕ್ಕೆ ಮೀನಾ ತೂಗುದೀಪ್ ಅವರ ಎಂಟ್ರಿ ಆಗಿದೆ. ಮೀನಾ ತೂಗುದೀಪ್ ಅವರು ಆಗಮನ ಆದಾಗ ಅವ್ರನ್ನ ಕೂಡ ಭದ್ರತಾ ಸಿಬ್ಬಂದಿಗಳು ತಪಾಸಣೆ ಮಾಡಿ ಆದ ಬಳಿಕ ದರ್ಶನ್ರ ಭೇಟಿಗೆ ಕಳುಹಿಸಿಕೊಟ್ಟಿದ್ದಾರೆ. ಬ್ಯಾಗ್ನಲ್ಲಿ ಇರೋ ಅಂತ ವಸ್ತುಗಳಾದರೂ ಏನೇನು ಅನ್ನೋದನ್ನ ನೇರವಾಗಿ ಪರಿಶೀಲನೆ ಮಾಡಿ ಅದಾದ ಬಳಿಕ ಮೀನಾ ತೂಗುದೀಪ್ ಅವ್ರನ್ನ ದರ್ಶನ್ ತೂಗುದೀಪ್ ಭೇಟಿಗೆ ಕಳುಹಿಸಿಕೊಟ್ಟಿದ್ದಾರೆ ಜೈಲಿನ ಅಧಿಕಾರಿಗಳು. ಇನ್ನು ಬ್ಯಾಗ್ನಲ್ಲಿ ಏನೇನಿತ್ತು ಅನ್ನೋದನ್ನ ನೋಡೋದಾದ್ರೆ ಒಂದಷ್ಟು ಹಣ್ಣು ಹಂಪಲುಗಳನ್ನ ನೇರವಾಗಿ ಮೀನಾ ತೂಗುದೀಪ್ ಅವರು ತೆಗೆದುಕೊಂಡು ಬಂದಿದ್ದಾರೆ. ಅವರ ಆಪ್ತ ಸಹಾಯಕ ಕೂಡ ನೇರವಾಗಿ ಜೈಲ್ ಒಳಗಡೆ ಎಂಟ್ರಿಯನ್ನ ಕೊಟ್ಟಿದ್ದಾರೆ. ನೋಡ್ತಾ ಇದೀವಿ ದೃಶ್ಯಾವಳಿಗಳಲ್ಲಿ ಹಣ್ಣು ಹಂಪಲುಗಳ ಕವರ್ ಈಗ ಜೈಲ್ ಅಧಿಕಾರಿಗಳು ತಪಾಸಣೆ ಮಾಡ್ತಾ ಇದ್ದಾರೆ. ಮೀನಾ ತೂಗುದೀಪ್ ಅವ್ರನ್ನ ಕೂಡ ತಪಾಸಣೆ ನಡೆಸಿ ಅದಾದ ಬಳಿಕ ಜೈಲಿನ ಒಳಗಡೆ ಇರೋ ಅಂತ ನಟ ದರ್ಶನ್ರ ಭೇಟಿಗೆ ಮೀನಾ ತೂಗುದೀಪ್ ಅವ್ರನ್ನ ಕಳುಹಿಸಿಕೊಟ್ಟಿದ್ದಾರೆ ಜೈಲಿನ ಅಧಿಕಾರಿಗಳು. ತಾಯಿ ಮೀನಾ ತೂಗುದೀಪ್ ಅವರ ಸಹೋದರಿ ಕೂಡ ನೇರವಾಗಿ ದರ್ಶನ್ರ ಭೇಟಿಗೆ ಆಗಮಿಸಿದ್ದಾರೆ. ಅದರ ಎಕ್ಸ್ಕ್ಲೂಸಿವ್ ದೃಶ್ಯಾವಳಿಗಳನ್ನ ನ್ಯೂಸ್ ಫಸ್ಟ್ನ ಸ್ಕ್ರೀನ್ ಮೇಲ್ಗಡೆ ನೋಡ್ತಾ ಇದ್ದೀರಿ. ಯಾವಾಗ ದರ್ಶನ್ ತೂಗುದೀಪ್ ಅವ್ರನ್ನ ಭೇಟಿ ಮಾಡಲಿಕ್ಕೆ ಮೀನಾ ತೂಗುದೀಪ್ ಅವರ ಆಗಮನ ಆಗತ್ತೆ ಅನ್ನೋ ನಿರೀಕ್ಷೆಯಲ್ಲಿ ಇದ್ದವ್ರಿಗೆ ಇವತ್ತು ಉತ್ತರ ಸಿಕ್ಕಿದೆ. ರೇಣುಕಾಸ್ವಾಮಿ ಕೊಲೆ ಪ್ರಕರಣದಲ್ಲಿ A2 ಆರೋಪಿಯಾಗಿ ಬಳ್ಳಾರಿ ಜೈಲಿನಲ್ಲಿ ಸೆರೆವಾಸವನ್ನು ಅನುಭವಿಸ್ತಾ ಇರೋ ಅಂತ ನಟ ದರ್ಶನ್ರ ಭೇಟಿಗೆ ಅವರ ಸಹೋದರಿ ಹಾಗೂ ತಾಯಿ ಮೀನಾ ತೂಗುದೀಪ್ ಅವರ ಎಂಟ್ರಿ ಆಗಿದೆ. ಪ್ರವೇಶ ದ್ವಾರದಲ್ಲಿ ತಪಾಸಣೆಯನ್ನು ಮಾಡಿ ಅದಾದ ಬಳಿಕ ದರ್ಶನ್ ಭೇಟಿಗೆ ಪೊಲೀಸ್ ಅಧಿಕಾರಿಗಳು ಕಳುಹಿಸಿಕೊಟ್ಟಿದ್ದಾರೆ. ಆ ನೇರ ದೃಶ್ಯಾವಳಿಗಳನ್ನು ನ್ಯೂಸ್ ಫಸ್ಟ್ನ ಸ್ಕ್ರೀನ್ ಮೇಲ್ಗಡೆ ನೋಡ್ತಾ ಇದ್ದೀರಿ. ನ್ಯೂಸ್ ಫಸ್ಟ್.
ನಿರ್ಭೀತಿಯಿಂದ ನಿಮ್ಮ ಪರವಾಗಿ